ನೀನು ಹಿಂಗೆ ಬಿಟ್ಟೋದ್ರೆ ಯಾರು ತಲೆ ಮಾಸಿರೋ ಬಡ್ಡಿ ಮಗ ಸುಮ್ಕೆ ಹೋದಾನ? ಇಲ್ಲ ಇಲ್ಲ, ನಿನ್ನ ನಾನು ಸುಮ್ಕೆ ಬಿಡೋಕ್ಕಿಲ್ಲ. ಏನು ಮಾಡಲಿ? ಕಮಲಿ ಸುಮ್ಕಿರೆ. ಏ ಮಲ್ಲಿ ಸುಮ್ಕಿರೆ. ಮತ್ತೆ ಕೈಗೆ ಸಿಗ್ದಂಗೆ ತಪ್ಪಿಸ್ಕೊಂಡು ತಿರುಗ್ತೀಯಾ? ಇವಾಗ ತಪ್ಪಿಸ್ಕೋ ನೋಡುವ. ನಂಗೆ ಬ್ಯಾಕಾದ ಸ್ಕ್ಯಾಮೇ ಐತೆ, ನಾವು ಹೋಗ್ಲೇಬೇಕು. ಯಾಕೆ? ಹಟ್ಟಿಯಾಗೆ ನಿನ್ ಗಂಡ ಕಾಯ್ತಿರ್ತಾನೇನು? ಇನ್ನ ಕೊಳ್ಳಕ್ ಗಂಟೆ ಬಿದ್ದಿಲ್ಲ, ಆಗ್ಲೇ ಶುರುವಾಯ್ತಾ ನಿನ್ ಗಂಡನ ಸೇವೆ? ಏನ? ಹೌದೌದು. ಲೇ ದುಂಡಿ, ಮದ್ವೆ ಗಂಡು ಮದ್ವೆ ಹೆಣ್ಗೆ ಜೇನ್ ತಿನ್ನಿಸ್ತಾನಂತೆ. ಕನ್ನಯ್ಯ ತಿನ್ಸದ್ನೇನೆ? ಏ ಸುಮ್ಕಿರೆ, ಅಂಥದ್ದೇನೂ ಇಲ್ಲ. ಕನ್ನಯ್ಯ ಮಾವ ಲಗ್ನಕ್ಕೆ ಒಪ್ಪಂದಕ್ಕಿಂತ ಮುಂಚೆನೆ ಎಷ್ಟೋ ಕಿತ್ತ ಕಾಡ್ ಜೇನೆ ತಂದು ತಿನ್ಸೋನೆ. ದುಂಡಿ, ನೀನ್ ಲಗ್ನದ ಮಾತುಕತೆ ದಿನ ಯಾಕೆ ನಮ್ಮನ್ ಕರೀಲೇ ಇಲ್ಲ? ಇವಳು ಮಹಾ ಮೋಸ್ಕಾತಿ. ದಿಟ್ವಾಗ್ಲು ನನ್ನ ಕೊರಳಾಣೆ, ನನಗಾಗ್ಲಿ ನಮ್ಮ ಅಪ್ಪಯ್ಯಂಗಾಗ್ಲಿ ಚಿಕ್ಕಿಗಾಗ್ಲಿ ಯಾರಿಗೂ ಗೊತ್ತಿರಲಿಲ್ಲ. ನಾ ರಂಗೋಲಿ ಬಿಡದೆ ಮುಗಿಸಿರ್ಲಿಲ್ಲ. ಅತ್ಯವ್ವ ಮಾವಯ್ಯ ಎಲ್ಲರೂ ಬಂದು ನಿಂತವ್ರೆ. ನಂಗೆ ಏನು ಮಾಡ್ಬೇಕು ಕೈ ಕಾಲೇ ಆಡಲಿಲ್ಲ. ಲಗ್ನದ ಮಾತುಕತೆ ಅಂತ ಬೇರೆ ಹೇಳ್ತವ್ರೆ. ಕೈ ಕಾಲೇ ಆಡಲಿಲ್ಲ. ಮುಂಚೆನೆ ಗೊತ್ತಿದ್ದಿದ್ರೆ ನಿಮ್ಗೆಲ್ಲ ತಿಳಿಸ್ತಿರ್ಲಿಲ್ವೇ? ಬ್ಯಾಡ ಬಿಡು, ನಾವ್ ಯಾರು ಬರೋಕ್ಕಿಲ್ಲ. ನೀನ್ ಅವಾಗ್ಲೇ ಕರೆದಿಲ್ಲ, ಇವಾಗ ಕರೆದ್ರೆ ಬಂದ್ಬಿಟ್ಟೇವಾ? ಹೌದೌದು, ಬೇಕಂದಾಗ ಬರೋಕೆ ಬ್ಯಾಡ್ ಅಂದಾಗ ಬಿಡೋಕೆ ನಾವೇನ್ ನಿಮ್ ದಾಸಿರಾ? ನೀನೇನ್ ಮಹಾರಾಣೆನ? ಬರಕ್ಕಿಲ್ಲ ಹೋಗೆ. ನೀವೆಲ್ಲ ಗೆಳ್ತೀರೇ, ಅದು ಹೆಂಗ್ ಬರಕ್ಕಿಲ್ಲ ನಾನು ನೋಡ್ತೀನಿ. ನಿಮ್ಗೆ ಲಗ್ನ ಆಗದೆ ಇರ್ತದೆ, ಆಗ ನಾನು ಬರಕ್ಕಿಲ್ಲ. ದುಂಡಿ, ನಿನ್ ಲಗ್ನಕ್ಕೆ ನಿನ್ ಚಿಕ್ಕಿನೇ ತಕರಾರು ತಗುದ್ಲಂತೆ. ದುಂಡಿ, ಒಂದ್ ವಿಷಯ ಹೇಳ್ತೀನಿ, ಬೇಸರ ಮಾಡ್ಕೊಂಬೇಡ. ನಿನ್ ಚಿಕ್ಕಿ ಕನ್ನಯ್ಯನ ಮೇಲೆ ಒಂದ್ ಕಣ್ಣಿಟ್ಟಾಳಂತೆ, ಹುಷಾರಾಗಿರು. ಏ ಸುಮ್ಕಿರೆ, ನಮ್ಮ ಚಿಕ್ಕಿ ಅಂತವಳಲ್ಲ. ನಾನು ಕನ್ನಯ್ಯ ಕೂಡಿ ಬೆಳೆದವ್ರಲ್ವೇ, ಅದಕ್ಕೆ ಸ್ವಲ್ಪ ಸಲಿಗೆ ಜಾಸ್ತಿ. ಈ ಅಟ್ಟಿ ಮಂದಿ ಏನೇನೋ ಮಾತಾಡ್ತಾರೆ, ಅದನ್ನೇ ನಿಜ ಅನ್ಬಿಡದೆ, ಅದನ್ನ ನೀವು ನಂಬಿಡದೆ. ಏನೋ ಅಮ್ಮ, ನೀನ್ ನನ್ಗೆ ಎಣಕ ಅತಿ ಅಂತ ಹೇಳ್ದೆ. ಈಸಿಯ ತಗೊಳ್ಳೋದಾದ್ರೆ ತಗೋ, ಬಿಡೋದಾದ್ರೆ ಬಿಡು. ಮಲ್ಲಿ ಹೋಗಮ್ಮ. ಇರ್ರೆ, ನಾನು ಬರ್ತೀನಿ, ಆಮ್ಯಾಕೆ ಹೋಗೋಣ.
ಆ ಕೋತಿ ಕನ್ನಯ್ಯ ಇಲ್ಲೇ ಎಲ್ಲೋ ಪೊದೆ ಹಿಂದೆ ಒಂಚಾಕೊಂಡು ಕೂತಿರ್ತಾನೆ. ನಾವು ಹೋಗೋದನ್ನೇ ಕಾಯ್ತಾ. 2 ಗಳಿಗೆ ಕೂತು ಕೆನ್ನೆ ಕೆಂಪು ಮಾಡ್ಕೊಂಡು ಬಾ. ನಡಿಯೇ ಹೋಗೋಣ. ಏ ದುಂಡಿ, ಜೇನು ಅಂದ್ರೇನು ಅಂತ ಆಮ್ಯಾಕ್ ಹೇಳೆ. ಏ ಸುಮ್ಕೆ ಹೋಗೆ. ಸೆಕೆಂಡೆ, ಈ ನಿನ್ನ ಕೋಮಲವಾದ ಕೈಗಳಿಗೆ ಬಹಳ ಚೆನ್ನಾಗಿ ಕಾಣಿಸಕ್ಕಿಲ್ಲ. ಕೈ ಹಿಡಿದಿರೋದು ಬಿಡಕ್ಕಲ್ಲ, ಸಾಯ ಗಂಟ ಜೊತೆಗಿರಾಕ. ಇದಕ್ಕೇನ್ ಕಡಿಮೆ ಇಲ್ಲ ದೊರೆಗ. ಮಲ್ಗೆ ದಂಡೆ ಮುಡ್ಸಲ್ವೇನು? ನಾ ಎಟ್ಟೆಯಾಗಿ ಬಂದಿರೋದು ನಿಂಗೆ ಬಹು ಸಂತೋಷ ಅಲ್ವೇ? ಬಹು ಸಂತೋಷ ಆಯ್ತದೆ. ಹಂಗಿದ್ಮ್ಯಾಕೆ ನಾ ಇದೇ ಹಟ್ಟಿಯಲ್ಲಿ ಇರಲ್ ಮಾಡ್ಕ. ಬಂದೇ ಬಣ್ಣ ಬಂದೇ ಬಣ್ಣ ಬಂದೇ ಬಣ್ಣ ಅಪ್ಪು ಊಟ ಉಂಡೆ ಬಣ್ಣ ಉಂಡೆ ಬಣ್ಣ ಉಂಡೆ ಬಣ್ಣ ಹುಲಿ ಮಾಂಸ ತಿಂದೆ ಬಣ್ಣ ತಿಂದೆ ಬಣ್ಣ ತಿಂದೆ ಬಣ್ಣ ಅಚ್ಚಿ ನೋಡು ಸುಣ್ಣ ಬಣ್ಣ ಸುಣ್ಣ ಬಣ್ಣ ಸುಣ್ಣ ಬಣ್ಣ ದುಂಡಿ ಮದ್ವಿ ಮಾಡ್ತೀವಣ್ಣ ಮಾಡ್ತೀವಣ್ಣ ಮಾಡ್ತೀವಣ್ಣ. ಇದೇನಿದು ಹೆಜ್ಜೆ ಗುರ್ತೆ ಕಾಣ್ತಾ ಇಲ್ಲ. ಎಲ್ಲೋದ್ರಿ ಇವರು? ನನಗೆ ಆಟ ಆಡಿಸ್ತೀರಾ? ಇರಿ ಮಾಡ್ತೀನಿ. ಕಮ್ಲಿ, ಮಲ್ಲಿ, ಇಲ್ಲೇ ಎಲ್ಲೋ ಇದ್ದೀರಾ. ಬೇಗ ಬಂದ್ರೆ ಸರಿ. ಆಚೆ ಬರ್ತಿರೋ ಇಲ್ಲ ಕಲ್ಲೆಸಿಲೋ? ಮಲ್ಲಿ, ಇನ್ ನನ್ನ ಕೈಲಿ ಆಗಕ್ಕಿಲ್ಲ. ನೀವಿಬ್ರು ಏನಾದ್ರೂ ಮಾಡ್ಕೊಂಡು ಸಾಯಿರಿ, ನಾನು ಹೋಯ್ತೀನಿ. ಮಲ್ಲಿ, ಬಿಡು, ಬಿಡು, ಯಾರೇ? ಬಿಡು, ಅಮ್ಮ, ಅಮ್ಮಯ್ಯ, ಯಾರೇ? ಬಿಡು, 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 ಯಾರೇ ಇದು? ಬಿಡು. ಒಡಿಯ, ಇದೆಯಾ ನನ್ನ ಮನ್ಸತ್ವ? ಏಯ್, ಮನ್ಸತ್ವದ ಮಾತು ನನಗೆ ಹೇಳಕ್ ಬರ್ತೀಯನೆ? ಕಟ್ಕೊಂಡ್ ಗಂಡನ ಮಾತಿಗೆ ಎದುರು ಉತ್ತರ ಕೊಟ್ರೆ ಮಾತಾಡೋ ಬಾಯಿನೇ ಒಲ್ದು ಬಿಡ್ತೀನಿ. ಕಡೆ ಅವಕಾಶ ಕೊಡ್ತೀವಿ. ಈಗ್ಲಾದ್ರೂ ಬಲ್ಗೈ ಮುಟ್ಟಿ ಭಾಷೆ ಕೊಡು. ನಿನ್ ಬಟ್ಟೆನ ಮತ್ತೆ ಉಡಿಸ್ತೀನಿ. ನೀವು ನನ್ನ ಸೀರೆನ ಉಡಿಸ್ಬೋದು, ಆದ್ರೆ ಹೋಗಿರೋ ಮಾನನ ಕೊಡಕ್ಕಾಯ್ತದ? ಮನ್ಸಿಗೆ ನೋವಾಗಿರೋದನ್ನ ಮರ್ಸಕ್ಕಾಯ್ತದ? ಏಯ್ ಸಂಖ್ಯೆ, ನನಗ್ ಮಾಡಿರೋ ಮೋಸಕ್ಕೆ, ನನ್ನ ಮನ್ಸಿಗೆ ಮಾಡಿರೋ ಗಾಯಕ್ಕೆ ಈ ಕಷ್ಟ ಎಲ್ಲ ತುಂಬಾ ಕಮ್ಮಿನೇ. ನಾನು ನಿಮ್ಗೆ ಯಾನ ಮೋಸ ಮಾಡಿದ್ದೀನಿ? ನಿಮ್ ಮನ್ಸಿಗೆ ಯಾನ್ ಗಾಯ ಮಾಡಿದ್ದೀನಿ? ಏಯ್ ಸಂಖ್ಯೆ, ಮೈನಾಗ ಒಬ್ಬನ ಮಾಡ್ಕೊಂಡಿರೋದು, ಮನ್ಸ್ನಾಗ ಒಬ್ಬನ ಮಾಡ್ಕೊಂಡಿರೋದು ತಪ್ಪಲ್ವಾ?
ಇದು ನೀನ್ ನನಗೆ ಮಾಡಿರೋ ಮೋಸ ಅಲ್ವಾ? ಶಿವ ಕೇಳಿದ್ಯಾನಪ್ಪ ಕಟ್ ಗಂಡ ಆಡೋ ಮಾತ. ನನಗೆ ನೀವು ಅತ್ತಿಯಪ್ಪ ನೆಪನ ಕಂಡಿದ್ದ ಆದ್ರ ತೋರಿಸ್ಕೊಡಿ. ನಾ ಯಾರನ್ನ ಮನ್ಸಿಗೊಬ್ಬನ ಮಾಡ್ಕೊಂಡಿದ್ದೀನಿ, ಯಾರನ್ನ ಮೈಗೊಬ್ಬನ ಮಾಡ್ಕೊಂಡಿದ್ದೀನಿ ಅಂತ ತೋರಿಸಿ. ಅಯ್ಯೋ ಪರಮಾತ್ಮ, ನಾ ಹಂಗಾರ ಮೈಗೊಬ್ಬ ಮನ್ಸಿಗೊಬ್ಬನ್ ಮಾಡ್ಕೊಂಡಿದ್ದ ಆದ್ರ ಇವತ್ತೇ ನನ್ನ ಉಸಿರು ನಿಂತೋಗ್ಲಿ. ಒಡಿಯ ನಾ ದಿಟ ಹೇಳ್ತೀವ್ನಿ, ಕಟ್ಕಂಡ್ ಒಡಿಯನ್ನ ಬಿಟ್ಟು ಪರಪುರುಷನ್ನ ಕಣ್ಣೆ ಸಹ ನೋಡಿಲ್ಲ, ಕೈ ಬೀಸಿ ಕರೆದಿದ್ದು ಇಲ್ಲ ಒಡಿಯ. ನಾ ಹೇಳ್ತಿರೋದೆಲ್ಲ ಸತ್ಯ ಒಡಿಯ, ದಯವಿಟ್ಟು ನನ್ನ ನಂಬಿ. ನೀನು ಅಷ್ಟೊಂದು ಸತ್ಯವಂತೆ ಆಗಿದ್ರೆ ಬಲ್ಗೈ ಮುಟ್ಟಿ ಭಾಷೆ ಕೊಡು. ಸೋಲು ನಿಮ್ಗ ಕೆಟ್ಟ ಬುದ್ಧಿ. ನೀವು ಸ್ತ್ರೀ ಕುಲನ ಪರೀಕ್ಷೆ ಮಾಡ್ತಿದ್ದೀರಾ. ಇದ್ರಾಗ ಸೋಲೋದು ನೀವು, ಗೆಲ್ಲೋದು ನಾನು. ನಿಮ್ ಸೋಲ ನನ್ ಗೆಲುವು. ಹೌದು ದೊಡ್ಡಯ್ಯ, ಅವನು ಅಂತಿಂತ ಅಡ್ನಾಡಿ ಜಂಗಮ ಅಲ್ಲ, ಕೆಡುಕ. ಅವನು ದುಂಡಿನ ಕೈ ಇಟ್ಕೊಂಡು ಎಳ್ಕೊಂಡು ಹೋಯ್ತಾ ಇದ್ದದನ್ನ ನಾವೆಲ್ಲ ನೋಡಿದ್ವು ಅಲ್ವೇನ್ರೋ? ಹೌದು. ನಮ್ ಕೋಡಿ ಹೆಣ್ಣನ್ನ ಕೈ ಹಿಡಿದು ಎಳ್ಕೊಂಡು ಹೋಗ್ಬೇಕಾದ್ರೆ ನಿಮ್ ಬಿಲ್ಲು ಬಾಣಕ್ಕೆ ಶಕ್ತಿ ಇರ್ಲಿಲ್ವಾ? ಹೇಡಿಗಳ ನಾಯಕ್ರೆ, ನಾವೇನ್ ಹೇಡಿಗಳಂಗ್ ಓಡ್ ಬಂದಿಲ್ಲ. ಅವನು ಬೆನ್ನತ್ತಿ ನಾವು ಬಾಣ ಬಿಟ್ವಿ. ಬಿಟ್ಟು ಬಾಣ್ಗಳೆಲ್ಲ ಅವನ್ ಮೈ ತಾಕ್ತಿರಾ ಕೆಳಗ್ ಬಿದ್ದೋದ್ವು. ಆಯ್ತು, ಬಾಣ ಏನೋ ಗುರಿ ತಪ್ತು, ಆಯ್ತು. ಆದ್ರೆ ಲೇ ಹುಲಿಯ, ನಿನ್ ರಟ್ಟ್ಯಾಗ ಬಲ ಇರ್ಲಿಲ್ವನ್ಲ, ನಿನ್ ಮೈಯಾಗ ಪೌರುಷ ಇರ್ಲಿಲ್ವನ್ಲ? ಆ ಜಂಗಮೈನ್ ರುಂಡ ಮುಂಡನ ಬೇರೆ ಮಾಡಿ ನಮ್ ಗಡಿಗೆ ತೋರಣ ಕಟ್ಬೋದಿತ್ತು. ದೊಡ್ಡಯ್ಯ, ನೀವು ನಂಬುದ್ರೆ ನಂಬಿ ಬಿಟ್ರೆ ಬಿಡಿ, ಅವನು ಮಾಯ್ಕಾರ. ಮಂತ್ರಿಗಾರ, ತಂತ್ರಗಾರ. ಅವನ್ ಕೈನಾಗೊಂದು ಬೆತ್ತ ಇತ್ತು, ಅದು ತಂತಾನೆ ಗಾಳಿಲಿ ಹಾರ್ಕೊಂಡ್ ಬಂದು ಮುಖ ಮೂತಿ ನೋಡ್ದೇನೆ ನಮ್ಮನ್ನೆಲ್ಲ ಚೆನ್ನಾಗಿ ಬಡ್ದಾಕ್ಬಿಡ್ತು ದೊಡ್ಡಯ್ಯ. ಬೆತ್ತ ಗಾಳಿಲಿ ಹಾರ್ಕೊಂಡ್ ಬರ್ತಾ ಇತ್ತ. ಆಟಗಾರ ಇದೇನೋ ಚೋದ್ಯ ಆಗಿರಬಹುದು. ಮಾರಯ್ಯ, ನಿನಗೂ ಗೆಪ್ತಿ ಇರಬಹುದಲ್ವಾ? ಮೊನ್ನೆ ಮಾಟಗಾರ ಆಗಿ ಬಂದವನು ಇದೇ ಜಂಗಮ ಹೌದಲ್ವಾ? ನಾನು ಅವನ್ನ ಕಂಡೇ ಇಲ್ಲ ಬಾವೈ. ಕನ್ನಯ್ಯ, ನೀನು ಅಕ್ಕ ಹೇಳಿದ್ದಷ್ಟೇ ನಾನು ಕೇಳಿವಿನಿ. ಕನ್ನಯ್ಯ, ನೀನು ಅವನ್ನ ಕಂಡಿರ್ಬೇಕಲ್ಲ? ಹ್ಞೂ ಮಾವಯ್ಯ, ನಾನು ನೋಡಿವ್ನಿ. ಮಾಟ್ಗಾರನಾಗ ಬಂದಾಗ ನನಗೆ ಅವನ ಗುರು ಸಿಗ್ಲಿಲ್ಲ. ಆ ಜಂಗಮೈ ನಾನು ನೋಡಿವ್ನಿ, ಅವನ್ನ ಗಡಿ ಆಚೆಗೆ ಅಟ್ಟಿವ್ನಿ. ನಾವಂತೂ ನೋಡೀವಿ. ದುಂಡಿನ ಎಳ್ಕೊಂಡು ಹೋದ ಅಂದ್ರೆ ಅಪ್ಪಯ್ಯ, ನೀವೆಲ್ಲರೂ ಒಪ್ಪಿದ್ರೆ ಆ ಜಂಗಮೈನ್ ಕೊಂದಾದ್ರೂ ಸರಿ, ದುಂಡಿನ ನಾ ಬಿಡ್ಸ್ಕೊ ಬತ್ತೀವ್ನಿ. ಏನು ಮಾಡಬೇಕು ಅಂತ ಇದೆಯಾ ಮುತ್ತಣ್ಣ? ನಾಯಕರೇ,
ಇದು ನಮ್ಮ ಕುಲಕ್ಕೆ ಕಳಂಕ ಅಂಟ್ಕೊಳ್ಳೋ ಸಂಗತಿ. ಇನ್ನು ಉಳಿದಿರೋದು ಕೊನೆ ಅಸ್ತ್ರಕ್ಕೆ ಕೈ ಹಾಕೋದೆ. ಅಂದ್ರೆ ನರಬ್ಯಾಟೆ ನೇಮಕ್ಕ ಶರಣಾಗಬೇಕು ಅಂತೇನ? ಹೌದು ನಾಯಕರೇ, ಒಂದೇ ಒಂದು ನರಹುಳ ನಮ್ಮ ಹಟ್ಟಿ ಒಳಕ್ಕೆ ಬಂದು ನಮ್ಮ ಹೆಣ್ಮಕ್ಳನ್ನ ಕಾಡಿ ಕಂಗೆಡಿಸ್ತಾನೆ ಅಂತಂದ್ರೆ ನಮ್ಗೆ ಉಳಿದಿರೋದು ಅದು ಒಂದೇ ನೇಮ. ದೊಡ್ಡಯ್ಯ, ನನ್ನ ಮಾತು ಕೇಳಿ. ಇದು ಕುಲಸ್ತ್ರೀಗೆಲ್ಲ ಕಳಂಕ ತಂದಿರೋ ಸಂಗತಿ ಏನೋ ಹೌದು. ಆದರೆ ನಮ್ಮ ಮಟ್ಟಿ ಒಂದರಿಂದ ತಾನೇ ಇಂಥ ಇಕ್ಕಟ್ಟು ಬಂದಿರೋದು. ನಾನು ಬೇಕು ಅಂತ ಅವನು ಬೆನ್ನತ್ತಿ ಬೇತಾಳಂಗೆ ಕಾಡ್ದ. ನನ್ನ ಅಪ್ಪ ಇನ್ನು ಯಾರನ್ನು ಬಿಡದೆ ಕಾಡ್ದ. ಇವಾಗ ನನ್ನ ದುಂಡಿ ಲಗ್ನ ತಪ್ಪಿಸ್ಬೇಕು ಅಂತಾನೆ ಅವನು ದುಂಡಿನ ಕದ್ದೊಯ್ದಿರೋದು. ಈ ಕಳಂಕ ಅಂಟದಂಗೆ ನೋಡ್ಕೋಬೇಕಾಗಿರೋದು ಅಟ್ಟಿ ಮಗನಾಗಿ, ಕುಲದ ಕುಡಿಯಾಗಿ ನನ್ನ ಹೆಗಲ ಮೇಲಿನ ಹೊಣೆ. ನಾನು ಒಬ್ಬನೇ ಹೋಗಿ ಆ ಜಂಗಮಯ್ಯನ ಕೊಂದಾದ್ರೂ ಸರಿ, ದುಂಡಿನ ಬಿಡಿಸ್ಕೊ ಬತ್ತೀವ್ನಿ. ಕುಲಸ್ಥ ಗಂಪಣ್ಣನ ಹಟ್ಟಿಯಿಂದಾಗಿ ಕಳಂಕ ಬಂತು ಅನ್ನೋ ಗುರುತು ಇಲ್ದಂಗೆ ಅಳಿಸ್ಬಿಡ್ತೀವ್ನಿ. ಮುತ್ತಣ್ಣ, ಮಾರಯ್ಯ, ನೀವೇನಂತೀರಾ? ಕನ್ನಯ್ಯ ಒಬ್ಬನೇ ಬೇಟೆಗೆ ಹೋಗೋದು ಬೇಡ ನಾಯಕರೇ. ನರಬೇಟೆನ ಆಗ್ಬೇಕು ಬಾಬಾಯ್. ಸದ್ದು ಸದ್ದು ಸದ್ದು. ಕಟ್ಟೆ ಮನೆ ಕುಲ ಕೂಟ ಕೂಡಿ ಹೇಳ್ತಾ ಇರೋ ತೀರ್ಮಾನ ಏನು ಅಂದ್ರೆ, ಆ ಜಂಗಮಯ್ಯ ಗಂಪಣ್ಣನ ಗಡಿ ಒಳಗ ಎಲ್ಲೇ ಕಣ್ಣಿಗೆ ಬಿದ್ರು ನರ ಹುಳು ಕ್ರೂರ ಮೃಗ ತರ ಬೇಟೆ ಆಡಿ ತರಬಹುದು. ಕೊಂದು ಗುರುತು ತಂದವರಿಗೆ ಕಟ್ಟೆ ಮನೆ ಕುಲ ಕೇಳಿದ್ದನ್ನು ಕೊಡುತ್ತೆ. ಈ ನೇಮ ಈಗಲಿಂದನೇ ಶುರುವಾಗಲಿ. ನರಬೇಟೆ, ಮಳೆ ಬೀಜದ ಆಟ, ನಮ್ಮ ನೆಲ, ನಮ್ಮ ಬಲ ಬಾಡದ ಬಳ್ಳಿ ಹಾಗೆ ಬೇರಿನ ಆಳಕ್ಕೆ ಇಳಿದು ದೂರ ದೂರಕ್ಕೆ ಹಬ್ಬಬೇಕು ಅಂತಂದ್ರೆ ನಮ್ಮ ಹಿರೀಕರು ಮಾಡಿರೋ ನೇಮಗಳು. ನರಬೇಟೆ ನೇಮ, ಆಡಬಾರದ ಆಟ, ಮಾಡಬಾರದು ಊಟ, ತಿಂದೇ ಇರೋದನ್ನ ಕೊಲ್ಲಬಾರದು ಅನ್ನೋ ನಮ್ಮ ಕುಲದ ಕಟ್ಟಳೆ. ಇವಾಗ ಆ ತಿನ್ನದೇ ಇರೋ ನರ ಜಂತುನ ಬೇಟೆಯಾಡೋದು ಒಳತೋ ಕೆಡ್ಕೋ ಅನ್ನೋದನ್ನ ಆ ನಮ್ಮ ಕುಲ ಕಾಯೋ ತಾಯಿನೇ ನೋಡ್ಕೋತಾಳೆ. ಬೇಟೆನ ಯಾರು ಆಡ್ಬೇಕು ಅಂತ ತೀರ್ಮಾನ ಆಗ್ಬೇಕಾಗೈತೆ ನಾಯಕರೇ. ನೀವೇ ಹೇಳ್ರಪ್ಪ, ಯಾರು ಮುಂದಾಳಾಗ್ಬೇಕು? ಹುಲಿಯ, ಕನ್ನಯ್ಯ. ನಾಯಕರೇ, ಮುಂದಾಳತ್ವ ನಿಮ್ಮ ತೀರ್ಮಾನ. ಇದು ನಮ್ಮ ಕುಲದ ಕಳಂಕ ಕಳೆಯೋ ಮಹಾ ಜವಾಬ್ದಾರಿ ಕೆಲಸ. ಹುಲಿಯ, ಕನ್ನಯ್ಯ ನಮ್ಮ ಕುಲದ ಮುಂದಿನ ಎರಡು ಕಣ್ಣುಗಳು. ಅದ್ರಲ್ಲಿ ಒಂದು ಕಣ್ಣು ಹೋದ್ರೂ ಹೋಗಬಹುದು. ಅದಕ್ಕೆ ನಾನೊಂದು ತೀರ್ಮಾನ ತಗೊಂಡಿದ್ದೀನಿ. ನನ್ನ ಮಗ ಕನ್ನಯ್ಯನೇ ಇದರ ಮುಂದಾಳತ್ವ ವಹಿಸ್ಕೊಳ್ಳಿ.
ನನ್ನ ಕೈ ಹಿಡಿಯೋಷ್ಟು ಸೊಕ್ಕ ನಿಂಗೆ? ನನ್ನ ಕೈ ಹಿಡಿದು ನಿನ್ನ ಕೈಗೆ ಒಂದು ಗತಿ ಕಾಣಿಸ್ತೀನಿ. ಕೈ ಕಟ್ಟಾಕ್ ಮಾತ್ರಕ್ಕೆ ನೀವು ಗೆಲ್ಲಕ್ಕಾಗಕ್ಕಿಲ್ಲ. ಏ ಸಂಖ್ಯೆ, ನನಗೆ ಎದುರು ಮಾತಾಡೋ ನಿನ್ ಬಾಯಿ ಇರ್ಲೇಬಾರ್ದು. ಬೇಡ ಹೊಡಿಯ, ಬೇಡ, ನಿಮ್ದ ಭಯ ಅಂತೀನಿ. ಹೇ ಸಂಖ್ಯೆ, ನಿನ್ ಬಾಯಿ ಹೊಲ್ದ್ರೇನಾ? ಕೇಳಿಸ್ಕೊಳಕ್ಕೆ ಕಿವಿ ಐತೆ ತಾನೆ? ಈಗಲಾದ್ರೂ ನಿನ್ ಮನ್ಸು ಬದಲಾಯಿಸಿ ಬಲ್ಗೈ ಮುಟ್ಟಿ ಭಾಷೆ ಕೊಡ್ತೀಯೋ ಇಲ್ವೋ? ಕೊಡಕ್ಕಿಲ್ಲ? ಗಂಡನ್ ಮಾತೆ ಕೇಳ್ದಿರೋ ಈ ನಿನ್ ಕಿವಿಗಳು ಯಾಕ? ಗಳಿಗೆ ಬತ್ತೀಯಾ? ಕೇಳ್ತಾ ಯಾನಮ್ಮಿ ನಿಂದು? ಸಂದಿಲಲ್ಲ ಶಾವ್ಗೆ ಮನೆ ಸಿಕ್ಕಣ್ಣದೆ, ಎತ್ಕೊಡ್ ಬಾ. ಅಯ್ಯೋ ಮಾರ್ಗೇಡಿ, ಕಳೆದೋಗಿರೋ ಮಗಳನ್ನ ಕುಲಸ್ಥರೆಲ್ಲ ಸೇರಿ ಹುಡುಕ್ತಾವ್ರೆ. ತಾಯಿ ಆದವಳು ನನಗೆ ಸಾವಿಗೆ ಸಂಭ್ರಮ ಏನೇ? ನಿಂಗೆ ನಾಚಿಕೆ ಆಗಕ್ಕಿಲ್ವಾ? ಲಗ್ನಕ್ಕೂ ಮೊದ್ಲೆ ಸ್ವಾಬ್ನ ಸುಖ ಹುಡ್ಕೊಂಡು ಹೊಟ್ಟವಳಿಗೆ ನಾಚಿಕೆ ಇಲ್ಲ ಅಂದ್ಮ್ಯಾಕೆ ನಂಗೆ ಯಾಕಿರ್ಬೇಕು? ಎಲ್ಲ ಮುಗಿಸ್ಕೊಂಡು ಅಟ್ಟಿಗೆ ಬರ್ತಾಳಲ್ವಾ? ಸಾವಿಗೆ ಸಿಗಿಲ್ಲ ಅಂದ್ಮ್ಯಾಕೆ ಮನ್ಸುಗ್ ನೋವಾಗಕ್ಕಿಲ್ವಾ? ಬಾ ಎದೋಳು, ಸಾವಿಗೆ ಮನೆ ಎತ್ಕೊಡ್ ಬಾ. ಆ ಸಾವಿಗೆ ಮನೆ ಎಲ್ಲದಂತ ಹುಡುಕ್ಬಿಟ್ಟು ಅದರಲ್ಲೇ ಹೊಡೆದು ಕೊಂದು ತೀರ್ಸ್ಬಿಡ್ತೀನಿ ನಿನ್ನ. ಏನು ಈಗ ನನ್ನ ಮಗಳು ಕನ್ನಯ್ಯನಿಂದನೇ ಓಡೋದ್ಲು ಅನ್ಕೋ, ಸಂತೋಷವೇ ನನಗೆ. ನಾಳೆ ದಿವ್ಸಕ್ಕೆ ಅವರು ಗಂಡ ಹೆಂಡತಿ ಆಗೋರು. ಕುಲಸ್ಥರೇನು ಓಡಿಸ್ಬಿಡ್ದಿಲ್ಲ ಅವ್ರನ್ನ. ಯಾವಾಗಲೂ ಕನ್ನಯ್ಯ ಕನ್ನಯ್ಯ ಕನ್ನಯ್ಯನಿಂದ ಓದ್ಲು ಅಂತ ಕತೆ ಕಟ್ತಾ ಇರ್ತೀಯಲ್ಲ, ನಿನ್ನ ಏಕ್ತೆಗೆ
ಏಯ್ ಆ ಕನ್ನಯ್ಯನ ಅವಳು ನುಡ್ಕೊಬರಕ್ಕೆ ಹೋಗುವಂತ ಕಣೆ ನನ್ನ ಕಣ್ಣೆದ್ರಿಗೆ ಇಲ್ಲ ಸ್ಥಳದ ಕತೆ ಕಟ್ತೀಯೇನೆ ಹಾಳಾದವಳೆ ಒಳ್ಳೇದಾಗೋದಿಲ್ಲ ನಿಂಗೆ. ಅಯ್ಯಯ್ಯಯ್ಯ ಅವನಿಲ್ಲ ಅಂದ್ರೆ ಅವಲಿ ಅವನಲ್ಲ ಅವನಿಂದೆ ಹೋಗಿರ್ಬೋದು. ಏನೇ ಬೊಗಳ್ದೆ ಏನಂದೆ ನೀನು? ಅಯ್ಯ ಇದೇನು ಹೊಸ ಕತ್ಯ ಎಲ್ಲ ಹಳೆ ಕತ್ಯನ. ಎಂತ ಮಾತೆ ನಿನ್ನ ನಾಲ್ಗೆ ಮೇಲೆ ಅಟ್ಟಿ ಮಗಳ ಮೇಲೆ ಇಲ್ಲಿಸದ ಕತೆ ಕಟ್ತಾ ಇದೀಯಲ್ಲೇ. ಕಣ್ಣಾರೆ ಕಾಣವರೆಗೂ ಕತೆನೆಯ ಕಣ್ಮೆ ಯಾಕೆ ಅದೇ ದಿಟ. ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿತದೆ ಒಂದಿನ ಸಿಕ್ ಬೀಳ್ಲೇಬೇಕಲ್ಲ. ಥೂ ನಿನ್ನ ನಾಲ್ಗೆ ಕೆರದಲ್ಲಿ ಕುಯ್ಯ ಕಂಡವರು ಇಂತ ಮಾತಾಡೋದಿಲ್ವಲ್ಲೇ. ದಿವಸ ಕನ್ನಯ್ಯ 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 ಅಂತ ಬಡ್ಕೋ ಸಾಯ್ತಾ ಇದ್ದೆ, ಈಗ ಹುಲಿಯ ಅಂದ್ಯಾ ನಿನ್ನ? ಏ ಸಾಕ್ ನಿಲ್ಸು, ನಾ ಕಂಡೀವ್ ನಿನ್ ಗಂಡಸ್ತಾನ್ವಾ. ಏನೇ ಏನ್ ಮಾಡಿಯೇ? ನಾ ಕಾಣದ್ನ ಹೇಳ್ತೀವಿ ಕೇಳು. ನೀನ್ ಅನ್ಕೊಂಡಂಗೆ ಈ ಲಗ್ನ ಆಗಾಕಿಲ್ಲ. ಯಾಕಾಗೋಕಿಲ್ಲ? ಯಾಕಾಗಕ್ಕಿಲ್ಲ ಅಂತ ಮಗಳು ಅಟ್ಟಿಗೆ ಬತ್ತಾಳಲ್ಲ, ಕೇಳ್ಕೊ ಹೋಗ. ನೋಡ್ತಾ ಇದ್ರೆ ಇದ್ರಲ್ಲಿ ನಿಂದೇ ಏನೋ ಕೈವಾಡದೆ ಅಂತ ಕಾಣ್ತಾ ಇದೆ. ಅದೇನಾದ್ರು ನಿಜಾನೇ ಆಗಿದ್ರೆ ಕೊಂದ್ಬಿಡ್ತೀಯ. ಇಲ್ಲ ನಿನ್ ಕೈಲಿ ಆಗಕ್ಕಿಲ್ಲ. ಗಂಡ್ಸ ಅದೊಂದ್ ಕೈಲಿ ಏನಾಗ್ತದೆ ಏನಾಗಕ್ಕಿಲ್ಲ ಅಂತ ತಿಳಿದಿರೋ ಒಳ್ಳೇದು. ಹೆಣ್ಣೆ ನೀನು ಎಡೆ ಎತ್ತದ ವಿಷಯ ಸರ್ಪ, ನಿನ್ನಿಂದ ದೂರ ಇರೋದು ಒಳ್ಳೇದು. ದೂರನ ಹತ್ರ ಮಾಡಿ ಹತ್ರನ ದೂರ ಮಾಡೋ ಗಳಿಗೆ ಬಂದೇ ಬರ್ತದೆ. ಇಲ್ಲ ಅವ್ವ, ನಾವು ಹೋಯ್ತೀವ್ನಿ, ದುಂಡಿನ ಬಿಡ್ಸ್ಕೊ ಬತ್ತೀವ್ನಿ. ನೋಡು ಅಪ್ಪಯ್ಯ, ಅವ್ವ ಹೇಳೋ ಸರಿನಾ? ಬ್ಯಾಡ್ನಾಗ ಹುಟ್ಟಿದ್ಮೇಲೆ ಹೆಪ್ಪುಲಿ ಎದುರಾದ್ರು ಮಂಜಿಗೆ ಬಾಣ ಬಿಡಬೇಕಾದ್ರು ಬ್ಯಾಡಲ್ ಕರ್ತವ್ಯ ಅಂತ ನೀನೇ ಹೇಳ್ಕೊಟ್ಟಿರೋದು. ಈಗ ಹಿಂಗ್ಯಾಕೆ? ಯೋಸೋದ್ ಗಿಸೋದು ಏನೂ ಇಲ್ಲ. ನೀನು ಓದೆ ಅಂದ್ರೆ ಮಂಡ್ಲ ಸುತ್ಕೊಂಡು ನುಂಗ್ತದಲ್ಲ ಯಬ್ಬಾವು, ಹಂಗ್ ನುಂಗ್ಬಿಡ್ತಾನೆ ಆ ಜಂಗಮಯ್ಯ. ಹಂಗಾರೆ ದುಂಡಿನೂ ಹಂಗೆ ಸುತ್ಕೊಂಡವನೇ? ಇಲ್ಲ ಕಣ್ಮಗ, ಅವನು ಕಣ್ ಮಡಗಿರೋದು ನಿನ್ನ ಮ್ಯಾಗ. ಹುಲಿ ಹಿಂಡ್ ಜಿಂಕೆನೇ ಇದ್ರು ಒಂದೇ ಜಿಂಕೆ ಮ್ಯಾಗ ಕಣ್ ಮಡಗೋದು, ಹಂಗ ಅವನು ಹುಲಿ ಆದ್ರೆ ನಾವು ಬ್ಯಾಡ್ರು ಸೀಳ್ನಾಯಿ ಇದ್ದಂಗೆ. ಮೈ ಮೇಲೆ ಬಿದ್ರೆ ಹುಲಿನೇ ಬಾಲ ಮುದ್ರಕೊಂಡು ಹೋಯ್ತದಂತೆ. ಅಂತದ್ರಾಕೆ ಈ ಜಂಗಮಯ್ಯ ಯಾವ ಲೆಕ್ಕ? ನಿಂಗೆ ಗೊತ್ತಾಗಕ್ಕಿಲ್ಲ ಕಣ್ಮಗ, ವ್ಯಾಳಗಳಿಗೆ ಒಂದೇ ಸಮಕ್ಕಿರಕ್ಕಿಲ್ಲ, ಹವ್ಯಾಳನೂ ಇರ್ತದ. ವ್ಯಾಳೇನೋ ಕಳೆದೋಗಿರೋದು ದುಂಡಿ, ಈ ಅಟ್ಟಿ ಸೊಸೆ. ನಾನು ಅವಳು ಹುಡ್ಕಕ್ ಹೋಗಿಲ್ಲ ಅಂದ್ರೆ ಕೋಡಿ ಜನ ಏನನ್ನಕ್ಕಿಲ್ಲ. ಯಾರಿಗೇನೆ ಅಂದ್ರು ನಾ ಹೋಗೇ ಹೋಯ್ತೀನಿ. ಅಪ್ಪಯ್ಯ ನೀನೇ ಹೇಳು, ನಾನು ಗಂಪಣ್ಣ ನಾಯ್ಕರ ಮಗ. ಯೋಳಿ ಕೇಳ್ತಾವನಲ್ಲ, ನೀವು ಅಟ್ಟಿಂದ ಆಚೆಗೆ ಏನಾರ ವ್ಯವಹಾರ ಇಟ್ಕೊಳ್ಳಿ, ಇದು ನನ್ನ ಅಟ್ಟಿ. ನನ್ನ ಮಗನ ಅಟ್ಟಿಂದ ಆಚೆಗೆ ಕಳ್ಸಾಕಿಲ್ಲ. ಇಲ್ಲಿ ನಿಮ್ದು ಯಾವುದು ಕಟ್ಪಾಡು ನಡೆ ಹಾಕಿಲ್ಲ ಅಟ್ಟಯ್ಯ. ಹಂಪಿ ಹಂಗೆ ಹೇಳೋದು ತಪ್ಪು. ನಮ್ಮ ಕುಲಬಾಂಧವರು ಯಾರಾದರೂ ಆಪತ್ತಿ ಸಿಕ್ಕಾಕೊಂಡು ಅಪಾಯದಲ್ಲಿ ಇದ್ದಾರೆ ಅಂದರೆ ಬಿಡಿಸ್ಕೊಂಡು ಬರೋದು ನಮ್ಮ ಧರ್ಮ. ಈ ತಾಯಿ ಸಂಕಟ ಅರ್ಥ ಆಗದಿರೋ ಧರ್ಮ ಅದೆಂಥ ಧರ್ಮ ಅಂತೀನಿ. ತಾಯಿ ಒಂದು ತೊಟ್ಟೆ ಹಾಲಲ್ಲಿ ಈ ಕಾಡು ಸೂರ್ಯ ಚಂದ್ರ ಚುಕ್ಕಿ ಎಲ್ಲ ಇರ್ತದ ಅಂತ ಮಾವಯ್ಯ ಹೇಳ್ತಾ ಇದ್ರು. ತಾಯಿಯಾಗಿ ಒಂದು ತೊಟ್ಟಿ ಅದೇ ಅಲ್ಲಿ ಕುಡಿಸ್ತಾ ಇದ್ರು. ಬಾಯಲ್ಲಿ ಬೆಟ್ ಮಡ್ಗಿ ಬೆಳೆಸಿರೋಳು ನಾನು.
ನನ್ನ ಸಂಕಟ ನೋಡ್ಬೇಕಾದ್ದು ಗಂಪಣ್ಕುಲದ ನಾಯಕರಾಗಲ್ಲ, ನನ್ನ ಗಂಡನಾಗಿ. ಯೋನ ಅಪ್ಪಯ್ಯ ಹೇಳೋದು, ಬಿದ್ರು ಮಳೆ ಮುಳ್ಳಾಗ ಮೈ ಕೈ ಚುಚ್ಕೊಂಡು ಬಿದ್ದಿದ್ದೆ. ನಾನು ಬಾಚ್ಕೊಳ್ದೆ ಹೋಗಿದ್ರೆ ಕಾಡ್ಗಿಚ್ನಾಗ ಸುಟ್ಟೋಯ್ತಿದ್ದೆ. ಮೈ ಕೈನಾಗಿರೋ ಗುರ್ತು ಇನ್ನು ಹಂಗೆ ಅದ. ಅಂತದ್ರಾಗ ಅಪ್ಪಯ್ಯ ಹೋಗು ಅಂತಾನಂತ, ಇವನು ಹೋಗ್ತಾನಂತ. ಹೋಗು ನೋಡೋಣ. ನಿಂಗೆ ಸಂಪ್ಯವ್ ಅಂತ ಅದು ಯಾರು ನಿಂಗೆ ಹೆಸರಿಟ್ರು? ನೀನು ಸಂಪ್ಯವ ಅಲ್ಲ, ಮೊಂಡವ್ವ ಮೊಂಡವ್ವ. ಕನ್ನಯ್ಯ ಒಳಗೋಗು. ಅಪ್ಪಯ್ಯ ಒಳಗೆ ಹೋಗು ಅಂದೆ. ನೀ ಹೇಳೋದ್ನ ನಾನ್ ನಂಬಾಕಿಲ್ಲ. ದುಂಡಿನ ಯಾರು ಒತ್ಕೊಂಡಾಗಿಲ್ಲ. ಅವಳಾಗವಳೆ ಹೋಗವಳೆ. ಸರಿಯಾಗಿ ತಿಳ್ಕೊ ಮಾತಾಡೆ. ಅವಳು ಒತ್ತು ತಂದು ತುಂಬಿದ್ ಕೊಡ ಹಂಗೆ ತುಳುಕ್ತಾ ಇತ್ತು. ಎಲ್ದಾಡಿರೋ ಹೆಜ್ಜೆ ಗುರುತು ಮಣ್ಣಲ್ಲಿ ಹಂಗೆ ಮೂಡಿತ್ತು. ನೀನ್ ನೋಡಿದ್ರೆ ಅವಳಾಗ ಅವಳೆ ಹೋಗವಳೆ ಅಂತೀಯಲ್ಲ, ನ್ಯಾಯ ಏನೇ ಇದು? ಹೌದು, ತಿರ್ಗಾ ಮುರ್ಗಾ ನಾನು ಅದನ್ನೇ ಹೇಳೋದು. ಕೈಯಾಗ ಅಂಜನ ಹಚ್ಕೊಂಡಂಗೆ ಹೇಳ್ತೀನಿ. ದುಂಡಿ ಕನ್ನಯ್ಯನ ಜೊತೆ ಚಕ್ರಂದ ಆಡಾಕೆ ಹೋಗಿರೋದು. ಲೇ ಲೇ, ಆ ತಾಯಿ ಇಲ್ಲದ ತಬ್ಲಿ ಮೇಲೆ ಯಾಕೆ ಹಿಂಗೆ ನಿಂದೆ ಒರ್ಸಿಯೇ? ನೀನು ಒಬ್ಳು ಹೆಣ್ಣಾಗಿ ಇನ್ನೊಬ್ಳು ಹೆಣ್ಣಿನ ಮೇಲೆ ಹಿಂಗೆಲ್ಲ ಮಾತಾಡೋದೇನೆ? ನಾನು ಅದ್ಕ ಹೇಳ್ತಿರೋದು, ಹೆಣ್ಣಾದೊಳಗೆ ಏನೇನು ತುರ್ತಿರ್ತದೆ ಅಂತ ಈ ಜನ್ಮದಾಗೆ ನಿಂಗೆ ತಿಳಿಯಾಕಿಲ್ಲ. ನನ್ನ ಹೆಣ್ಮನ್ಸು ಹೇಳ್ತಾ ಇದೆ. ದುಂಡಿ ಕನ್ನಯ್ಯನಿಂದೇನೆ ಹೋಗವಳೆ. ಕಾದ್ ನೋಡು, ಸಂಜೆ ಒಳಗೆ ತಿಳಿದೆ ಹೋದ್ರೆ ಬಂದು ಕೇಳು, ಹೇಳ್ತೀನಿ. ಇಷ್ಟ ಬಂದಂಗೆ ಮಾತಾಡಬೇಡ. ಮದುವೆ ಆಗೋಕೆ ಮುಂಚೆನೆ ನನ್ನ ಮಗಳು ಹಂಗೆಲ್ಲ ಹೋಗೋಳಲ್ಲ, ಎಲ್ಗೂ ಒಬ್ಬವಳೆ. ಇಲ್ಲಿ ಬೇರೆ ಏನೋ ನಡೆದದೆ. ಕೊಂಗರ್ಸನ ಕಡೆಯವರು ಏನೋ ಮಾಡಿರಬೇಕು. ಬಿಡುದಿಲ್ಲ ಕಣೆ, ನಾನು ಕುಲಸ್ತ್ರನ್ನೆಲ್ಲ ಸೇರಿಸ್ತೀನಿ. ನನ್ನ ಮಗಳು ಎಲ್ಲಿದ್ರು ಹುಡ್ಕೋತೀನಿ, ತಿಳ್ಕೊ. ಕೊಂಗರ್ಸನೂ ಇಲ್ಲ, ಮಂಗರ್ಸನೂ ಇಲ್ಲ. ಏನು ಹೇಳಿ ಸೀನ್ಗಿಲ್ ಚಲುವೆ ಕರ್ಕೊಂಡೋಗಿ ಅಂತಪುರದಲ್ಲಿ ಕೂರ್ಸ್ಕೊಳಕ್ಕೆ. ಸುದ್ದಿ ಮಾಡದೆ ಸುಮ್ಮನಿದ್ರೆ ಎಲ್ಲ ಸರಿಗೋಯ್ತದೆ. ಅಯ್ಯೋ ಅನ್ಯಾಯಕಾರಿ, ದುಂಡಿ ಕಾಣೆ ಆಗವಳೆ. ನಿನಗೆ ರವಷ್ಟು ಕಕ್ಲಾತಿ ಇಲ್ವೇನೆ? ನೀನು ಒಬ್ಳು ಎಣ್ಣೆ. ಯಾಕೆ ನಾನು ಹೆಣ್ಣು ಅಂತ ನಿಂಗೆ ಇನ್ನೂ ಗೊತ್ತಾಗಿಲ್ವಾ? ನೀನ್ ಎಣ್ಣೆ ಪಿಶಾಚಿ ಪಿಶಾಚಿ, ನೀನು ಕೊಂದು ಬಿಡ್ತೀನಿ ನಿನ್ನ. ಆಯ್ತು, ಕೊಂದ್ಬಿಡು. ಒಂದೇ ಸಲಕ್ಕೆ ಸತ್ತೋಯ್ತೀನಿ. ಆಮೇಲೆ ನಾನು ನೋಡ್ತೀನಿ ಯಾವ ತಲೆ ಮಾಸ್ತೋಡ್ ಸಿಗ್ತಾಳೆ ನಿನ್ ಲಗ್ನ ಹಾಕಕ್ಕೆ ಅಂತ. ಹಂಗಾಗ್ಬಾರ್ದು ಅಂತಲೇ ಇಷ್ಟು ದಿವಸ ತಡ್ಕೊ ಬಂದಿರೋದು. ನಾನ್ ಸಾಯಲ್ಲ, ಸಾಯಕ್ಕೂ ಬಿಡಲ್ಲ. ಬದುಕಿತ್ತವಳನ್ನ ಸಾಯಂಗ್ ಮಾಡ್ತೀನಿ ಆ ನನ್ ಸೌತಿನ. ಏಯ್ ಸಂಕೇಣೆ, ನಾನು ಕಾಡಿಗೆ ಬ್ಯಾಟಿಗೆ ಹೋದ್ಮ್ಯಾಕೆ ನೀ ಯಾವ ಪುರುಷನು ಕಣ್ಣೆತ್ತಿ ನೋಡಕ್ಕಿಲ್ಲ ಅಂತ ನಂಗೆ ನಿನ್ ಮ್ಯಾಗೆ ನಂಬಿಕೆನೇ ಇಲ್ಲ. ಅದಕ್ಕ ಗಂಡನ್ ಬಿಟ್ಟು ಬೇರೆ ಪುರುಷನ್ ನೋಡೋ ಈ ನಿನ್ನ ಕಣ್ಗಳು ಇರಲೇಬಾರ್ದು.
ಗಂಡಂಗೆ ಭಾಷೆ ಕೊಡದೆ ಗೆದ್ಬಿಟ್ಟೆ ಅಲ್ಲ, ನಿನಗೆ ಈಟೊಂದು ಶಿಕ್ಷೆ ಕಮ್ಮಿನೇ ಆಯ್ತು. ಕರುಣಿಸೋ ಮಾದೇಶ್ವರ, ಕರುಣಿಸುವಾರ ಮಾದೇಶ್ವರ ಮಾದೇ. ಹೇ ಸಂಕಿ, ಬಲ್ಗಾಲೆತ್ತಿ ಮುಂದಿಡಬಾರ್ದು, ಎಡಗಾಲೆತ್ತಿ ಹಿಂದಿಡಬಾರ್ದು. ಮಾದೇಶ್ವರ ಓ ಮಾಯಕಾರ, ನೀ ಕರುಣೆ ತೋರೆಯ ಕರುಣಾಕರ. ನಿನ್ನ ಮಹಿಮೆಯ ತಿಳಿಯದಾದೆ ಸ್ವಾಮಿ, ಕಣ್ಣೀರಿನಲ್ಲಿ ನಾ ಮಿಂದೆ ಸ್ವಾಮಿ. ಅರಿಯದೆ ಮಾಡಿದ ನನ್ನ ಅಪರಾಧಕ್ಕೆ ನನ್ನೋರ ಮೇಲೆ ಮುನಿಸೇತಕ್ಕೆ. ಮೊರೆ ಕೇಳಬಾರದೆ, ದಯೆ ತೋರಬಾರದೆ, ನೀನೆಲ್ಲಿ ಹೋದೆ ನನ್ನ ಹರಸದೆ. ದೇವಾ ಮನ್ನಿಸು, ಕರುಣೆ ತೋರಿಸು. ಮಾದೇಶ್ವರ